ಅಳ್ಬೇಕು, ಅಳ್ಬಾರ್ದು. ನನ್ ಮುದ್ದು ಅಲ್ಲ ನೀನು, ನನ್ ಬಂಗಾರ ಅಲ್ಲ. ಹೋದ್ರೆ ಹೋಯ್ತು, ಬೇರೆ ಕುರಿ ತಂದ್ರೆ ಆಯ್ತು ಬಿಡು. ಅಯ್ಯೋ ಮರ್ತೋಗ್ಬಿಟ್ಟೆ. ಹೌದು, ಮ್ಯಾಚ್ ತಗೊಳಕ್ ಯಾರ ಹತ್ರ ಕಾಸು ಎತ್ಕೊಂಡಿದ್ ನೀನು? ಕಳ್ತನ ಮಾಡೋದು ತಪ್ಪಲ್ಲ. ಇದೇ ನೀನ್ ಬುದ್ಧಿ ಕಲಿತಾ ಇರೋದು? ತಪ್ಪು ತಾನೇ ಕಳ್ತನ ಮಾಡೋದು? ಬರ್ತೀನಿರಾ ಕೈಗಳು ಲೊಟ್ ಲೊಟ್ ಅಂತ ಮುದ್ದು ಬಿಡ್ತೀನಿ. ಯಾಕೋ ಬೆಟ್ಟ ಕಾಸು ಎತ್ಕೊಂಡಿದ್ದು? ಬಿಟ್ಟಿದ್ನ ಅಲ್ಲೇ ಡ್ಯಾಮ್ ಅಲ್ಲಿ ಎತ್ತಲ್ಟದ್ವಾ? ಇಷ್ಟೊತ್ತು ಹೋಗಿದ್ನಿ ಹುಡ್ಕಕ್ಕ. ಇಲ್ಲ, ಎಲ್ಲೂ ಇಲ್ಲ. ಅಳ್ಬಾರ್ದು ಸುಮ್ಮನೆ, ಅಳ್ಬಾರ್ದು. ನಿನ್ ಜಾಣ ಮರಿಯಲ್ಲ, ಅಣ್ಣನ್ ಕೇಳಿ ನಿಂತಿನಂತ ಆಸೆ ಮ್ಯಾಚ್ ತಕ್ಕೊಡ್ತೀನಿ. ಇಲ್ಲ ಬಾ, ಸ್ಕೂಲ್ಗೆ ಹೋಗೋಣ ಬಾ. ಹೊಟ್ಟೆ ಉದ್ಯೋಗ ಏನಂತ ಉಟ್ಬಿಟ್ಟ? ನನ್ನ ಹೊಟ್ಟೆಗ ಏನಂತ ಉಟ್ಬಿಟ್ಟೆ? ನಿನ್ನಂತ ಮಕ್ಳು ಇದ್ರಷ್ಟು ಹೋದ್ರಷ್ಟು. ದೊಡಮ್ಮ ಬ್ಯಾಗ್ ಬಂದಂಗೆ ಏನೇನ ಮಾತಾಡ್ಬೇಕ್ರಿ, ಸುಮ್ಮನೆ ಇರ್ರಿ. ಏನ್ ಮಾಡಕತ್ತೈತೆ? ನೀನ್ ನಂಗೇನು ಬುದ್ಧಿ ಹೇಳಕ್ ಬರ್ಬೇಡ. ಬಾಯ್ ಮುಚ್ಕೊಂಡಿರ್ಬೇಕು ನೀನು. ನೀವು ಬಾಯ್ ಮುಚ್ಕೊಂಡಿರ್ಬೇಕು. ಸುಮ್ಮನೆ ಇಲ್ದಿದ್ದೆಲ್ಲ ರಾಮಾಯಣ ಮಾಡ್ಬೇಡ್ರಿ. ನಿಮ್ ತಪ್ಪು. ಅವ್ನ ಮೇಕ ತಕೊಟ್ಟು ತಾನೆ ಸರಿ ಮೇಯ್ಸ್ಕೊಂಡ್ ಬರ್ಬೇಕಾಗಿತ್ತು. ಯಾಕೆ ನಿದ್ದೆ ಮಾಡಿದ್ ನೀವು? ನಂತಾನೆ 2000 ಹೋದ್ರೆ ಹೋಗ್ಲಿ ಬಿಡು. ಹಂಗಂತ ಹೇಳ್ಬಿಟ್ಟು ಬಾಯ್ ಮುಚ್ಕೊಂಡಿದ್ರಿ. ನಿಮ್ದು ತಪ್ಪೈತೆ, ಅವನದು ತಪ್ಪೈತೆ. ಯಾಕೆ ಸುಮ್ನೆ ಬೈಯೋದ್ ನೀವು? ಹಂಗೆಲ್ಲ ಬೈಬೇಕಾಗಿಲ್ಲ ನೀವು. ನನ್ನ ಮಗನು ನನ್ನ ಇಷ್ಟ, ನೀನ್ ಅದನ್ನೆಲ್ಲ ನಂಗೆ ಕೇಳ್ಕೊಡಕ್ ಬರ್ಬೇಡ. ನಮ್ಮ ಮನೆಯಲ್ಲಿ ಅವ್ರಿಷ್ಟ ಇವ್ರಿಷ್ಟ ಅಂತಿಲ್ಲ ದೊಡಮ್ಮ, ಎಲ್ಲಾರು ಒಂದೇ. ನೀವು ಬ್ಯಾಗ್ ಬಂದಾಗ ಮಾತಾಡ್ಬೇಡ್ರಿ. ಏನ್ ನಂಗೆ ಬುದ್ಧಿ ಹೇಳಕ್ ಬಂದಿದ್ದೀನ ನೀನು? ನಿಮಗ್ ಬುದ್ಧಿ ಹೇಳೋಷ್ಟು ದೊಡ್ಡವನಲ್ಲ. ನಮ್ಮ ಮನೆಯಲ್ಲಿ ಎಲ್ಲಾರು ಒಂದೇ. ನನ್ನ ಇಷ್ಟ ಅವ್ರಿಷ್ಟ ಅದೆಲ್ಲ ಮಾತಾಡ್ಬೇಡ್ರಿ ನೀವು ನನ್ನ ಎದುರುಗಡೆ. ಅಷ್ಟೇನ ನಾನು ಸುಮ್ಮನೆ ಅಳ್ಬೇಡ. ಅಣ್ಣನ್ ಕೇಳಿ ಇನ್ನೊಂದು ತರ್ಸ್ಕೊಟ್ರೆ ಆಯ್ತು. ಮತ್ತುದ್ಯೋಗ ಅಮಾವಾಸ್ ಮಕ್ದೋನೆ. ದೊಡ್ಡಮ್ಮ ನೋಡ್ಕೊಂಡು ಮಾತಾಡಿ. ಏನ್ ಹಂಗ್ ಮಾತಾಡ್ತಾ ಇದ್ದೀರಾ? ನಿನ್ನಿಂದ ನಾನು ಏನು ಕಲಿಬೇಕಾಗಿಲ್ಲ. ಬಾಯ್ ಮುಚ್ಕೊಂಡಿದ್ಯಾ ನೀನು? ನನ್ನ ಮೇಲೆ ಮಾತ್ರ ಬಾಯ್ ತಿರ್ಸ್ಕೊಂಡ್ ಬರ್ತೀಯ. ಅವಳು ಮನೆ ಸವಿತು ಬೈದ್ರೆ ಹಂಗೆ ಬಾಯ್ ಮುಚ್ಕೊಂಡ್ ಬಂದಿದ್ಯಾ? ನಾನ್ ಬಿಟ್ಟಿಗ ಬಿದ್ಬಿಟ್ಟಿದ್ದೀನಲ್ಲ. ಅವ್ರಿಗೆ ನಾನು ಉತ್ತರ ಕೊಡಲ್ಲ ದೊಡ್ಡಮ್ಮ, ಕಾಲನೇ ಉತ್ತರ ಕೊಡ್ತೈತೆ. ನೋಡ್ತಾ ಇದ್ರಿ ಏನೇನ್ ಆಗ್ತೈತೆ ಅಂತ. ಏನೇನ್ ಆಗ್ಬಿಡ್ತದೆ, ಎಲ್ಲ ಆಗ್ಬಿಡ್ತದೆ. ಬೇಡ ಸುಮ್ಮನೆ ಮಾತಿ ಅಳ್ಬಾರ್ದು. ಅತಿ ಪುಟ ಬಾಮ ಇಲ್ಲೇ. ಅದೇ ಯಾಕೆ ಮಾಡೋದು ನೀನು? ಯಾಕೆ ಹೇಳೋದು ನನ್ನ ಬಂಗಾರ ಮಗುವು? ಯಾಕೆ ಇದು ಹೇಳೋದು? ಇದು ಯಾಕೆ ಹೇಳೋದೇ? ಹೋದ್ರೆ ಹೋಯ್ತು ಬಿಡಮ್ಮ. ಯಾಕೆ ಹೇಳೋದೇನಕ? ರಾತ್ರಿಯಿಂದ ಒಂದೇ ಸಮಯ ಅಳ್ತಾ ಇದೆಯಾ? ತಾತನ ಕೇಳಿ ಹೊಸ ಮೇಕೆ ತರ್ಸ್ಕೊಟ್ರೆ ಆಯ್ತು ಬಿಡು. ನಮ್ಮ ಊರಿನ ಸಾಯಂಕಾಲ ಬರೋವಾಗ ಆದಿ ಒಂದು ಬೊಮ್ಮೆ ತಕೊಂಬಪ್ಪ, ಬಸ್ಸು ತಕೊಂಬ. ಸ್ನೇಹಕ್ಕ ಬೊಮ್ಮೆ ತಕೊಂಬ. ಅದೇ ಸುಮ್ಮನೆ ಇದು ಎಳೆ ಮಗು, ಇದು ಎಳೆ ಮಗು ಇದು. ಅಂತಾನಮ್ಮ ಅವನು, ಅಂತಾನಮ್ಮ ಅಂತ ಅಂತ. ಇವತ್ತು ನಾನೇ ಕರ್ಕೊಂಡೋಗಿ ಇಬ್ಬರನ್ನ ಅಂಗನವಾಡಿ ಒಳಗೆ ಕುಳಿಸ್ಬಿಟ್ಟು ಬರ್ತೀನಿ. ಹೋಗ್ಬೇಕು. ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಮ್ಮ. ನಾನೇ ಬಿಟ್ಬಿಟ್ಟು ಬರ್ತೀನಿ. ಮನೆಗಿರೋದು ಬೇಡ, ಮ್ಯಾಕಿರಿ ವ್ಯಾಪಾರ ಮಾಡೋದು ಬೇಡ. ಸಾಕು ಯಪ್ಪನ ಮ್ಯಾಕಿರಿ ವ್ಯಾಪಾರ ಮಾಡಿದ್ದು ದಲ್ಲಾಳಿ ಕೆಲಸ. ಅದೆಷ್ಟು ಜನಕ್ಕೆ ಮದುವೆ ಮಾಡಿಸ್ಬಿಟ್ಲು, ಅದೇನ್ ಕತೆನೋ. ಓಹೋ ಹೆಣ್ಣುಗಳು ನೋಡಿ ಯಪ್ಪನ ಸಾಧ್ವಿಲ್ಲಮ್ಮ. ಯಪ್ಪನ ಆರ್ಭಟ ನಗು ಬೇರೆ ನಗುವ. ಅಮ್ಮ ಸರಿ, ನಾವು ಸ್ಕೂಲ್ಗೆ ಹೋಗಿ ಬರ್ತೀರಿ. ಸರಿನಪ್ಪ, ಹೋಗ್ಬಾಗ್ರಿ. ಚೈತನ್ಯ ಟಾಟಾ. ಸಾಯಿತ್ರಮ್ಮ ಟಾಟಾ. ಆದಿ ಸ್ನೇಹ ಟಾಟಾ. ಸ್ಕೂಲ್ಗೆ ಹೋಗಿ ಬಂದಿರ್ಬೇಕು ನೀನು, ಇಲ್ಲಾಂದ್ರೆ ಹೊಡಿತೀನಿ. ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ, ಹೋಗ್ರಪ್ಪ. ಆಟ ಆಡ್ತಾ ಇರಿ, ನಂಗೊಂಚೂರು ಕೆಲಸ ಇದೆ. ಸ್ನೇಹ ಶಂಕರ ನಿಮ್ ಚಿಕ್ಕಪ್ಪನ ನಾನು ಎಷ್ಟು ತರಲೆ ಮಾಡ್ತಾನೋ ಇವನು. ಮಗ ಮುಚ್ಚೋಗ ಹೇಳಪ್ಪ. ಆ ಮುಂದೆ ಹಿಂಗ್ ಮಾಡ್ತಾಳಂತೆ ಯಾರ್ಕಪ್ಪ ತಿಳಿದ ಶಂಕರ? ನಂಗೆ ಗಾನ ತಿಳಿದಿದ್ರೆ ಅವ್ರ ಮನೆ ಬಾಗಿಲಿಗೆ ಕಳಿಸ್ತಾ ಇರಲಿಲ್ಲ. ಇವಳು ಹಿಂಸೆ ಕೊಡ್ತಾಳೆ ಅಂತ ಅನ್ಕೊಂಡಿದ್ರೆ
ಎಲ್ಲ ಇವಾಗ ಎಲ್ಲ ಗುಂಡುಗ್ಲೆ ಈಗ ಇವ್ರ ನಿಮ್ ಚಿಕ್ಕಪ್ಪನು ಗುಂಡೆ ನೀನು ಗುಂಡೆ ಹಾ ನಿಮ್ ಚಿಕ್ಕಪ್ಪನ ಇನ್ನೊಬ್ಬ ಚಿಕ್ಕಪ್ಪನು ಗುಂಡೆ ಎಲ್ಲಾರು ಗುಂಡುಗ್ಲೆ ಉನಪ್ಪ ಗುಂಡುಗ್ಲ ಚಿಕ್ಕಮ್ಮ ಇವಾಗ ಬಂದ್ರಾ ಉನಮ್ಮ ಇವಾಗ ಬಂದ್ರೆ ಜಾರ್ಕ ಇಲ್ಲ ನಿಮ್ಮ ಮಾವನ ಹೇಳ್ ಕಳ್ಸಿದ್ನ ಎದ್ದು ಬಿದ್ದು ಓಡ್ ಬಂದ್ರಮ್ಮ ಅವಳ ಹೊಟ್ಟೆ ಉದ್ಯೋಗ ಅವಳಿಗೆ ಮಾಡ್ತಾಳೆ ಅಂತ ನಾನು ಅನ್ಕೊಂಡಿರಲಿಲ್ಲ ಸಾವಿತ್ರಿ ಹಾ ಮುಂಚೆನೆ ತಿಳಿದಿದ್ರೆ ಅವಳ ಮನೆ ಬಾಗಿಲಿಗೆ ಕಳಿಸ್ತಾ ಇರಲಿಲ್ಲ ನಾನು ಪಾಪ ಚಿಕ್ಕಮ್ಮ ಮಗು ಪ್ರೀತ ಜ್ವರ ಬಂದ್ಬಿಟ್ಟಿತ್ತು ಇವತ್ತು ಪರವಾಗಿಲ್ಲ ಅಷ್ಟು ಗೆಲ್ವಾಗ ಅವನ ಮಗುವ ಹೋಗ್ಲಿ ಬಿಡಮ್ಮ ಅದಕ್ಕೆ ಬೆಳಗ್ಗೆ ಓಡ್ ಬಂದ್ಬಿಟ್ರು ಕರ್ಕೊಂಡು ಹೋಗೋಣ ಅಂತ ಇನ್ನ 2 ದಿವಸ ಇರ್ಲಿ ಬಿಡು ಚಿಕ್ಕಮ್ಮ ಇಲ್ಲೇ ಬೇಡಮ್ಮ ಸಾವಿತ್ರಮ್ಮ ನಾವು ಕರ್ಕೊಂಡು ಹೋಗ್ತೀರಿ ಮೊದಲೇ ಮಗುವ ತವ್ರ ಮನೆಗೆ ಇರಬೇಕು ಹಂಗೆ ಹಿಂಗೆ ಅಂತಂದ್ರ ಆಯಮ್ಮನ ಶಬೋಡಮ್ಮನ ಹಂಗಂದ್ಲ ಕಳ್ಸಿದ್ರೆ ನೋಡಿ ಈ ಕೆಲಸ ಮಾಡೋಳೆ ನಾವು ಹೋಗ್ಬಿಟ್ಟು ಬಂದ್ರೆ ಕಾಸೆಲ್ಲ ಕೊಟ್ಬಿಟ್ಟು ನೋಡ ಹೆಂಗ್ ಮಾಡೋಳೆ ಬೋಲ ಆದಳ ಅವಳು ಅಳ್ಕೋಗಿ ಸರಿಯಾಗಿ ನಾ ಬಿಡ್ತೀನಿ ನೋಡು ಅಯ್ಯೋ ಮಹೇಶಣ್ಣ ಚಿಕ್ಕತ್ತೆ ಆಮೇಲೆ ದೊಡ್ಡತ್ತೆ ಎಲ್ಲ ಚೆನ್ನಾಗಿ ಹೊಡೆದ್ಬಿಟ್ಟು ಕರ್ಕೊಂಡ್ಬಂದಿರೋದು ಇನ್ನ ಸರಿಯಾಗಿ ಬಿಡ್ಬೇಕಾಗಿತ್ತು ಅವಳ್ಗ ಎಲ್ಲ ಬಾರ್ಸವ್ರೆ ಸರಿಯಾಗಿ ಕರ್ಕೊಂಡು ಹೊರಟು ಬಿಡೋದಮ್ಮ ಎಷ್ಟೊತ್ತನಾಗ್ಲಿ ಇವತ್ತು ಕರ್ಕೊಂಡು ಹೊರಟು ಬಿಡೋದೆ ನಾಗಮ್ಮ ಲಕ್ಷ್ಮಿ ಅಯ್ಯಯ್ಯ ಯಾಕೆ ಅಳ್ತಾ ಇರೋದು ಇವಾಗ ನೀನು ಅಳ್ಬೇಡ ಸುಮ್ಮನೆರಮ್ಮ ಅವಳಂತ ಪಾಪ ಮುಂಡೆ ಅಂತ ನಮ್ಗೆ ಏನ್ ತಿಳಿದ ಪಾಪ ಮುಂಡೆ ಅವಳೊಬ್ಳು ಸುಮ್ಮನೆ ಅಳ್ಕೂಟ್ ಸುಮ್ಮನೆ ಇವಾಗ ನಾವು ಬಂದಿದ್ದೀರಲ್ಲ ನಗಮ್ಮ ಮಗು ತಲೆಗೆ ನೀರು ಹಾಕೊಡ್ತಾ ಇದ್ದಿಲ್ಲ ಹಿಂಸೆ ಕೊಡ್ತಾ ಇದ್ಲು ನಗಮ್ಮ ಅಮ್ಮನು ನೀವು ಬಂದಾಗ ಹೇಳೋಣ ಅಂತಂದ್ರೆ ಹೇಳ್ಬೇಡ ಹಂಗೆ ಹಿಂಗೆ ಅಂತ ಗದರಿಸ್ತಾ ಇದ್ಲು ಅದಕ್ಕೆ ತಿಗ್ಲಿ ಕೇಳಿಲ್ಲ ಊರ್ ದಾರಿ ತಿಳಿದಿತ್ತಲ್ಲ ಮಗು ಎತ್ಕೊಂಡು ಬಂದ್ಬಿಡ್ಬೇಕಾಗಿತ್ತಾನೆ ನೀನು ಮುಂದೆ ಮಾತಾಡ್ಕೊಂಬೋದಾಗಿತ್ತು ಅಲ್ಲೇನಕ್ಕಿದ್ದೆ ನೀನು ಫಸ್ಟ್ ನಿಂತು ಬುದ್ಧಿ ಇಲ್ಲ ಬರ್ಬೋದಾಗಿತ್ತಲ್ಲ ಮಗುನ ಎತ್ಕೊಂಡು ನಮ್ಮನೆ ಮಕ್ಳಿಗೆ ಬರ್ದಿರನ ಇತ್ತಾಳ ಬತ್ತಾಳೆ ಸುಮ್ಮನೆ ಅವತ್ತು ನಿನ್ನ ತಂಗಿಕ ಓದಿಸು ಅದು ಇದು ಅಂತ ಅಂದ್ಬಿಟ್ಟು ಮಾಡಿದೆ ಇವತ್ತು ನೋಡ್ತಾ ನಿಂಗೆ ಎಂತ ಮರ್ಯಾದೆ ಮಾಡಿದ್ರು ನಿಂಕಿನ್ನ ಅದು ಯಾವಾಗ ಬುದ್ಧಿ ಬರ್ತದ ಅದೇನು ಕತೆನೋ ಬಾಣ ಅಂತ ಹೇಳ್ಕೊಡು ಸುಮ್ಮನೆರಮ್ಮ ಆಗಿದ್ದಾಯ್ತು ಅದನ್ನ ಕೆಟ್ಕನ್ಸು ಮತ್ಬಿಡು ನೀನು ಇವತ್ತು ಎಷ್ಟೊತ್ತಾಗ್ಲಿ ಊರು ಸೇರ್ಕೊಂಬಿಡೋಣ ನಡಿ ನಡಿ ಪಪ್ಪ ನೋಡ್ಬೇಕು ನಾನು ಹೆಂಗವನ ಏನ ಏನ ಮಹೇಶ ಬಾಮ ಅಂಬುಜಮ್ಮ ನಮ್ ತಿಳಿದಮ್ಮ ಅಂಬುಜಮ್ಮ ಅಮ್ಮ ಇಂಥವಳೆ ಅಂತ 2 ದಿವಸ ಹೋಗಿ ನಾವು ಕಾಸು ಕೊಟ್ಬಿಟ್ಟು ಬಂದ್ರೆ ಆಮೇಲೆ ನೀವು ಬಂದು ಕರ್ಕೊಂಬಂದಿರೋದು ಅಲ್ಲ ನಿಮ್ಗೆ ನೋಡ್ಕೊಳಕ್ ಕಷ್ಟನೇನಾ ನೋಡ್ಕೊಳಕ್ ಕಷ್ಟ ಆಗಿದ್ರೆ ನಮ್ಮ ಮನೆಗನ ಬಿಡೋದು ನನ್ನ ಸೊಸೆ ನನ್ನ ಮೊಮ್ಮಗ ನಾನೇನು ಬಿಸಾಕ್ಬಿಡ್ತಾ ಇದ್ನಾ ಇಲ್ಲ ಬೀದಿಗೆ ಕೇಳ್ಬಿಡ್ತಾ ಇದ್ನಾ ನಾನು ನೋಡ್ಕೊಂತ ಇದ್ನಲ್ಲ ಅದೇನ್ ದಬ್ಬಸ್ ಜನಗಳಪ್ಪ ನೀವು ಬೇಡ ಅಂತ ಬಿಟ್ಟಿದ್ರೆ ನಾನೇ ಬಾಣಂತನ ಮಾಡ್ತಾ ಇದ್ನಲ್ಲ ಇವಾಗ ನಾನು 9 ತಿಂಗಳಾಗೋವರೆಗೂ ಕಳ್ಸಲ್ಲ ಬಿದ್ದಿರ್ಲಿ ಬಿಡಿ ಇಲ್ಲೇ ನಿಮ್ಗೆ ಯಾಕೆ ಬಾಧೆ ಬಾಯದೆ ಅಂತ ಏನೋ ಮಾತಾಡ್ಬೇಡ ನೀನು ನಮಗೆ ತಿಳಿದು ಅವ್ರಂಥ ಜನ ಅಂತ ಏನೋ ಅಮ್ಮನ ಬದಲಾಗವಲ್ಲೇನೋ ಅಂತಂದ್ಬಿಟ್ಟು ನಾವು ಕಳಿಸಿದ್ವು ನಾವು ಅವಾಗ ಹೋಗಿ ನೋಡ್ಕೊಂಡ್ ಬರ್ತಾ ಇದ್ರಿ ಅವಳು ಇಂಥ ಕಚಡ ಕೆಲಸ ಮಾಡ್ತಾಳೆ ಅಂತ ಯಾಕೆ ಮಾತಾಡಿದ್ವಾ ನಾವು ಕರ್ಕೊಂಡು ಹೋಗ್ತೀರಿ ನಮಗೂ ಮಗು ಬಾಣಂತಿ ಮನೆಗಿರ್ಬೇಕು ಅಂತ ಆಸೆ ಇದೆ ನಮ್ಮ ಮನೆಗೆ 26 ಜನ ಕೊಳ್ಳೋತಾ ಇಲ್ಲ ಲೇ ಅದು ನಿನ್ನ ಮನೆ ಅಲ್ಲ ಇದು ನಿನ್ನ ಮನೆ ಯಾರು ಹೇಳಿದ್ವಾ ಏನಾರ ಮಾತಾಡ್ಬೇಡ ನೀನು ಅದಕ್ಕೆ ನಂಗೆ ಇಲ್ಲಿಗೆ ಬರೋಕ್ಕೆ ಇಷ್ಟನೇ ಆಗಲ್ಲ ಕೂಬಿಲ್ ಕಂಟಿಸ್ಬಿಡ್ತೀನಿ ನೋಡ್ಕ ಜಾಸ್ತಿ ಮಾತಾಡ್ಬೇಡ ನೀನು ಕದಿರಮ್ಮ ನಮಗೂ ಮನೆ ಅದೇ ತೋಟ ಅದೇ ನಮಗೂ ಕೆಲ್ಸಗಳವೆ ಅಲ್ಲ ಅಲ್ಲಿ ಊರಾಗಿನ ಜನಗಳ ಜೊತೆಗೆ ಎಲ್ಲ ಹೊಂದ್ಕೊಂಡ್ಬಿಟ್ಟಿದ್ರಿ ಎಲ್ಲ ಅಲ್ಲಿ ಬಿಟ್ಬಿಟ್ಟು ಇಲ್ಲಿಗೆ ಬಂದರೆ ನಾವು ಹೆಂಗಿರೋಕತ್ತದೆ ನಾನು ಹುಟ್ಟು ಬೆಳೆದಿದ್ದಲ್ಲೇ ಯಾರು ಹೇಳಿದ್ದು ನಿಂಗೆ ಹುಟ್ಟು ಬೆಳೆದಿದ್ದಲ್ಲೇ ಅಂತ ನಾನು ಬೆಳೆದಿರೋದಲ್ಲೇ ಅಲ್ಲಿನ ವಾತಾವರಣಕ್ಕೆ ನಾನು ಹೊಂದ್ಕೊಂಡಿರೋದು ನಾನು ಇಲ್ಲಿರಲ್ಲ ಅಂದರೆ ಇಲ್ಲಿರಲ್ಲ ಅಷ್ಟೇ ನಾನು ಏನ್ರು ನನ್ನ ಮಗುನ ಕರ್ಕೊಂಡು ಓದ್ತೀನಿ ನಾನು ಬಾಯಿ ಮುಚ್ಕೊಂಡು ನಾನು ಹೇಳ್ದಂಗೆ ಕೇಳಬೇಕು ಕೇಳೋಕ್ಕಾಗಲ್ಲ ಅಷ್ಟೇ ಮುಂದೆ